ಹಾಯ್ ಗುಡ್ ಈವ್ನಿಂಗ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ನಾನು ಚಲೋ ಅದೀನಿ. ಏನಪ್ಪ ಇವತ್ತು ಗುಡ್ ಈವ್ನಿಂಗ್ ಹೇಳತ್ತಾನ ಅನ್ಕೋಬೇಡ್ರಿ. ಇವತ್ತು ಶುಕ್ರವಾರ 4th Saturday ಮತ್ತು ಸಂಡೇ ನಾನು ಒಂದು ಔಟಿಂಗ್ ಹೋಗ್ಬೇಕಂತ ಪ್ಲಾನ್ ಮಾಡಿದ್ದೀನಿ. ಆ ಔಟಿಂಗ್ ಹೋಗೋಕೆ ಏನೇನು ಪ್ರಿಪ್ರೇಷನ್ ಮಾಡತ್ತೀನಿ ಮತ್ತು ಆ ಔಟಿಂಗ್ಗೆ ನಾನು ಎಲ್ಲಿ ಹೊಂಟೀನಿ ಅಂತ ನೀವು ವಿಡಿಯೋ ಸ್ಕಿಪ್ ಮಾಡಲಾರ್ದ ನೋಡ್ರಿ, ನಿಮಗೆ ಗೊತ್ತಾಗುತ್ತೆ. ಸೊ ನಾನು ಒಂದು 2 days ಅಂತ ಪ್ಲ್ಯಾನ್ ಮಾಡಿದ್ದೀನಿ ಔಟಿಂಗ್. ಅದಕ್ಕಾಗಿ ನಾನು ಏನೇನ ಪ್ರಿಪ್ರೇಷನ್ ಮಾಡತ್ತೀನಪ್ಪ ಅಂತಂದ್ರೆ, ಬೈಕ್ ಸ್ವಲ್ಪ ಮೈನರ್ ರಿಪೇರ್ ಇತ್ತಂದ್ರೆ ಮೈನರ್ ಜನರಲ್ ಚೆಕಪ್ ಇತ್ತು, ಅಂದ್ರೆ ಚೈನ್ ಸ್ವಲ್ಪ ಲೂಸ್ ಆಗಿತ್ತು, ಅದನ್ನು ಟೈಟ್ ಮಾಡಿಸಿದ್ದೀನಿ. ನೆಕ್ಸ್ಟ್ ನಾನು ನಿಮ್ಗೆ ವಿಡಿಯೋನ ಹಾಕ್ತೀನಿ ನೋಡ್ರಿ. ಭಾಳ ಓವರ್ ಟೈಟು ಮಾಡಬೇಡ್ರಿ. ಆಯಿಲ್ ಇಲ್ಲ ಅಂದ್ರೆ ಆಯಿಲ್ ಒಂದು ಸ್ವಲ್ಪ ಹಾಕ್ರಿ. ನೆಕ್ಸ್ಟ್ ಇಂಜನ್ ಆಯಿಲ್ ಒಂದು ಸ್ವಲ್ಪ ಚೆಕ್ ಮಾಡಿರಿ, ಏನು ಕಡಿಮೆ ಆಗೈತೋ ಏನೋ. ಗೇಜಿಗೆ ಐತ್ರಿ, ಸ್ವಲ್ಪ ಹಾಕ್ಬೇಕಾಗತ್ತೆ. ಹಾಂ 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 ನೋಡಿರಿ. ಜನವರಿಗೆ ಅಲ್ರಿ ಮಾಡಿದ್ದೆ, ಕಡಿಮೆ ಆಗ್ಯದಲ್ರಿ. ಹಾಂ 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 ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡ್ಬಂದಿದ್ದೀನಿ. ಮತ್ತು ಈಗ ನಾನು ಅರೌಂಡ್ ಒಂದು 200 kilometers ಹೋಗಬಹುದು ಅಂತ ಅನ್ಕೊಂಡೆ ನಾನು. ಅದ್ರ ಸಂಬಂಧ ನಾನು ಏನೇನು ಪ್ರಿಪ್ರೇಷನ್ ಮಾಡೀನಿ ಅಥವಾ ಏನೇನು ರೆಡಿ ಮಾಡ್ಕೊಂಡಿನಿ ತೋರಿಸ್ತೀನಿ ನಿಮ್ಗೆ. ಬರೀ ಫಸ್ಟ್ ಬೇಸಿಕ್ಸ್ ಥಿಂಗ್ಸ್ ಅಪ್ಪ ಅಂತಂದ್ರೆ, ನಾನು 2 days ಪ್ಲ್ಯಾನ್ ಮಾಡಿದ್ರಿಂದ ನಾನು ಒಂದು 2 ಜೊತೆ ಡ್ರೆಸ್ ಇಟ್ಕೊಂಡಿನಿ. ನೆಕ್ಸ್ಟ್ ಟವೆಲ್ಸ್ ಅದನ್ನೆಲ್ಲ ಈ ಬ್ಯಾಗ್ ಒಳಗೆ ಪ್ಯಾಕ್ ಮಾಡಿದ್ದೀನಿ. ನೆಕ್ಸ್ಟ್ ನಮ್ಮ ದೋಸ್ತಿಗೆ ಕಾಡಿಬೇಡಿ ಒಂದು DSLR ಕ್ಯಾಮ್ರಾ ತೊಗೊಂಡಿನಿ. ಒಂದು 2 ದಿನ ಟೂರ್ ಮಾಡತ್ತೀವಪ್ಪ ಅಂತಂದ್ರೆ DSLR ಇರಲಿಲ್ಲ ಅಂತಂದ್ರೆ ಸರಿಯಾಗಂಗಿಲ್ಲ. ಫಸ್ಟ್ ಟೈಮ್ ನಾನು ಒಂದು DSLRನ ತೊಗೊಂಡೊಂಟೀನಿ, ನೋಡತ್ತಿರ್ಬೇಕು. ಇದು ಯಾವುದೋ ಕೆನಾನ್ ಕಂಪ್ನಿ DSLR ಇದೆ. ಒಂದು 3 ಲೆನ್ಸ್ ಅದಾವು. ಈ DSLR ಯೂಸ್ ಮಾಡತ್ತೀನಿ ಫಸ್ಟ್ ಟೈಮ್. ನೋಡೋಣ, ಏನಾದರೂ ಒಂದು ಫೋಟೋ ಗಿಟೋ ಶೂಟ್ ಮಾಡಬೇಕಾದ್ರೆ ಇರಲಿ ಅಂತ ತೊಗೊಂಡಿದ್ದೀನಿ. ನೆಕ್ಸ್ಟ್ ಆ್ಯಸ್ ಯೂಶ್ವಲ್ ನನ್ನ ಮೋಟೋಲಾಗ್ ಸೆಟಪ್, ನಾನು ಕ್ಯಾಮ್ರಾನ ಸೆಟಪ್ ಮಾಡಿದ್ದೀನಿ ಆಲ್ರೆಡಿ. ನೆಕ್ಸ್ಟ್ 2 ಬ್ಯಾಟ್ರಿ ಚಾರ್ಜ್ ಮಾಡಿದ್ದೀನಿ. 2 ಬ್ಯಾಟ್ರಿ ಇದೆ, ಇದಕ್ಕೆ 2 ಬ್ಯಾಟ್ರಿ ಚಾರ್ಜ್ ಮಾಡಿದ್ದೀನಿ. ಹೋದ ಸಲ ಸ್ವಲ್ಪ ಮೈಕ್ ನನಗೆ ಕ್ಲಿಯರಾಗಿ ಅನಿಸ್ಲಿಲ್ಲ. ಯಾಕಪ್ಪ ಅಂತಂದ್ರೆ ಅದು ಸ್ವಲ್ಪ ದೂರದಿಂದ ಕೇಳ್ದಂಗೆ ಅನಿಸತ್ತಿತ್ತು. ಮತ್ತು ನಾನು ಕ್ಯಾಮ್ರಾದ ಕ್ಲಾರಿಟಿನೂ ಅಷ್ಟು ಕ್ಲಿಯರ್ ಆಗಲಿಲ್ಲ. ಈಗ ರೀಸೆಂಟಾಗಿ ಏನು 2 ವಿಡಿಯೋ ಹಾಕಿದ್ದೀನಲ್ಲ, ಆ ಕ್ಯಾಮ್ರಾ ಕ್ಲಿಯರಿಟಿನೂ ಸ್ವಲ್ಪ ನನಗೆ ಯಾಕಡೆ ಇದು ಅನ್ನಿಸ್ತು. ಅದ್ರ ಸಂಬಂಧ ಸ್ವಲ್ಪ ಸೆಟ್ಟಿಂಗ್ ಚೇಂಜ್ ಮಾಡೀನಿ. ನೋಡೋಣ ಈ ಮೋಟೋಲಾಗೊಳಗಾದ್ರೂ ಕ್ಲಾರಿಟಿ ಹೆಂಗೆ ಬರುತ್ತಂತ. ನೆಕ್ಸ್ಟ್ ನನ್ನ ಬೈಕ್ ಮೊಬೈಲ್ ಹೋಲ್ಡರ್, ಒಂದು ಸೈಡ್ ಬ್ಯಾಗ್ ತೊಗೊಂಡಿನಿ. ಈ ಸೈಡ್ ಬ್ಯಾಗ್ನಾಗ ಏನೇನು ಹಾಕ್ತೀನಪ್ಪ ಅಂತಂದ್ರೆ, ಇಯರ್ಫೋನ್ಸ್, ವೆಟ್ ಪೈಪ್ಸ್, ನೆಕ್ಸ್ಟ್ ಪೇನ್ ಕಿಲ್ಲರ್ ಸ್ಪ್ರೇ ತರಿಸಿದ್ದೀನಿ. ಯಾಕಪ್ಪ ಅಂತಂದ್ರೆ ಒಂದು ಲಾಂಗ್ ಟೂರ್ ಹೋದ್ವಪ್ಪ ಅಂತಂದ್ರೆ ಸ್ವಲ್ಪ ಬಾಡಿ ಪೇನ್ ಆಗ್ಬೋದು. ನೆಕ್ಸ್ಟ್ ನನ್ನ ಸ್ಪೆಕ್ಟ್, ನೆಕ್ಸ್ಟ್ ಮಾಸ್ಕ್, ನೆಕ್ಸ್ಟ್ ಒಂದು ಡಾಟಾ ಕೇಬಲ್. ಈಗ ಪ್ರೆಸೆಂಟ್ ಎಸೆನ್ಷಿಯಲ್ ಥಿಂಗಪ್ಪ ಅಂತಂದ್ರೆ ಸ್ಯಾನಿಟೈಸರ್. ನಾನು ನಿಮಗೆ ಹೇಳಿದ್ದೆ, ಎಲ್ಲಾದರೂ ನೀವು ಮೋಟೋಲಾಗ್ ಮಾಡಬೇಕಾದ ಅಕಸ್ಮಾತ್ ಮೋಟೋ ರೈಡ್ ಮಾಡ್ತೀರಿ ಲಾಂಗ್ ಅಪ್ಪ ಅಂತಂದ್ರೆ ಎಲೆಕ್ಟ್ರಲ್ ಇದನ್ನು ಯೂಸ್ ಮಾಡಿರಿ ಅಂತ. ಇದು ನಥಿಂಗ್ ಬಟ್ ದ ORS. ಇದನ್ನು ನೀರೊಳಗೆ ಹಾಕಿ ಕುಡಿಯೋದ್ರಿಂದ ಏನಾಗುತ್ತಪ್ಪ ಅಂತಂದರೆ ಡಿಹೈಡ್ರೇಷನ್ ಆಗಂಗಿಲ್ಲ, ಅಂದರೆ ಬಾಡಿ ಯಾವತ್ತೂ ಹೈಡ್ರೇಟ್ ಆಗಿರುತ್ತೆ. ನೆಕ್ಸ್ಟ್ ನಾನು ವಾಶ್ ತೊಗೊಂಡಿನಿ. ನೆಕ್ಸ್ಟ್ ಒಂದು ಬಾಡಿ ಲೋಷನ್, ನೆಕ್ಸ್ಟ್ ಒಂದು ಡಿಯೋಡ್ರೆಂಟ್, ನೆಕ್ಸ್ಟ್ ಒಂದು ವಾಟರ್ ಬಾಟಲ್. ಇವಿಷ್ಟನ್ನ ನಾನು ಈ ಸೈಡ್ ಬ್ಯಾಗ್ ಒಳಗೆ ಹಾಕ್ತೇನೆ. ನಾನು ಈಗ ಯಾಕೆ ಮಾಡತ್ತೀನಪ್ಪ ಅಂತಂದ್ರೆ, ಮಾರ್ನಿಂಗ್ 6 ಗಂಟೆಗೆ ಬಿಡ್ಬೇಕಂತ ಪ್ಲ್ಯಾನ್ ಐತಿ. ಸೊ ಮಾರ್ನಿಂಗ್ ಒಂದು ಅಪ್ಡೇಟ್ ಕೊಡ್ತೀನಿ ನಾನು ನಿಮಗೆ ಬಿಡ್ಬೇಕಾರೆ. ಮಾರ್ನಿಂಗ್ ಕ್ಲಿಯರಾಗಿ ನಿಮಗೆ ಏನೇನು ತೊಗೊಂಡಿನಿ ಅಂತ ತೋರಿಸೋದಾಗಂಗಿಲ್ಲ ಅಂತ ನಾನು ಈಗ ತೋರಿಸತ್ತೀನಿ. ಓಕೆ, ಆ್ಯಸ್ ಯೂಶ್ವಲ್ ನನ್ನ ಬ್ಲ್ಯಾಕ್ ಗೇಜಲ್ನ ತೊಗೊಂಡು ನಾನು ಹೊಂಟಿದ್ದೀನಿ. ಎಲ್ಲಿ ಹೋಗ್ತೀನಿ ಅಂತೇಳಿ ನಿಮಗೆ ತೋರಿಸ್ತೀನಿ, ಬರ್ರಿ. ಹಾಯ್, ಗುಡ್ ಮಾರ್ನಿಂಗ್. ಹೋಗೋಕ್ಕೆಲ್ಲ ರೆಡಿಯಾಗಿದೆ, ನೀವು ನೋಡತ್ತಿರ್ಬೇಕು. ಕಾಫಿ ಕೂಡ ಇರ್ತೀನಿ. ಇನ್ನೊಂದು 5 ನಿಮಿಷ ಬಿಟ್ಟು ಇಲ್ಲಿಂದ ಬಿಡ್ತೀವಿ. ಎಲ್ಲಿ ಹೋಗ್ತೀನಿ ಅಂತ ನಾನು ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತೀನಿ ನಿಮಗೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಇಷ್ಟ ಆಗಲಿಲ್ಲ ಅಂದ್ರೆ ಒಂದು ಡಿಸ್ಲೈಕ್ ಮಾಡಿರಿ. ನೆಕ್ಸ್ಟ್
ಎಲ್ಲಿ ಹೋಗಿದ್ದೀನಿ ಅಂತ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.